Hi everyone, welcome back to my YouTube channel. ಎಲ್ಲರಿಗೂ ಇವತ್ತಿನ ಎಸ್ ಎಸ್ ಬಿ ಸ್ಕಾಲರ್ಶಿಪ್ನ ಇಂಪಾರ್ಟೆಂಟ್ ಅಪ್ಡೇಟ್ಗೆ ನಿಮಗೆಲ್ಲ ಸ್ವಾಗತ. ಯಾರಿಗೆ ಎಷ್ಟು ಅಮೌಂಟ್ ಬರುತ್ತೆ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರಾ? ಅದರ ಬಗ್ಗೆ ಕ್ಲಾರಿಟಿಯನ್ನು ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಇಂತಿಷ್ಟು ಅಮೌಂಟ್ ಬರುತ್ತೆ ಅಂತ ಹೇಳೋಕ್ಕೆ ಆಗೋದಿಲ್ಲ. ಬಟ್ ಡಿಪಾರ್ಟ್ಮೆಂಟ್, ಅದೇ ರೀತಿ ಕಾಲೇಜ್, ಅದೇ ರೀತಿ ನೀವು ಎಷ್ಟು ಫೀಸ್ನ ಕಟ್ಟಿದ್ದೀರಾ, ನಿಮ್ದು ಯಾವ ಟೈಪ್ ಆಫ್ ಸೀಟ್, ಅದೇ ರೀತಿ ನಿಮ್ದು ಯಾವ ಟೈಪ್ ಆಫ್ ಕ್ಯಾಟಗರಿ, ಇಷ್ಟೆಲ್ಲ ಕ್ರೈಟೀರಿಯಾಗಳು ಕೂಡ ಮ್ಯಾಟ್ರ್ ಆಗ್ತದೆ. ಇಷ್ಟೆಲ್ಲ ಕ್ರೈಟೀರಿಯಾಗಳು ಕೂಡ ನೀವು ಬಂದರೆ ನಿಮಗೆ ಸ್ಕಾಲರ್ಶಿಪ್ ಕೂಡ ಬರ್ತದೆ. ನೋಡೋಣ ಈಗ ಸದ್ಯಕ್ಕೆ ನೋಡೋದಾದರೆ ಯಾರಿಗೆ ಎಷ್ಟು ಬರುತ್ತೆ ಅಂದರೆ, ಇಲ್ಲಿ ನೋಡೋದಾದರೆ ಕ್ರೈಟೀರಿಯಾಗಳಿದ್ದಾವೆ. ಕ್ರೈಟೀರಿಯಾಗಳೇನಂದರೆ, ನೀವು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬೇಕಾಗುತ್ತೆ. ಅಪ್ಲೈ ಮಾಡಿದ ನಂತರ ನಿಮ್ಮ ಡಾಟಾಗಳು ಕೂಡ ಸಿಗಬೇಕಾಗುತ್ತೆ. ನಿಮ್ಮ ಡಾಟಾಗಳು ಕೂಡ ಡಿಪಾರ್ಟ್ಮೆಂಟ್ ಹತ್ರ ಇರಬೇಕಾಗುತ್ತೆ. ನಿಮ್ಮ ಯಾವ ಕಾಲೇಜು, ಯಾವ ಸ್ಟಡಿ, ಯಾವ ಯೂನಿವರ್ಸಿಟಿ, ನಿಮ್ಮ ಡಾಟಾ ಕರೆಕ್ಟ್ ಆಗಿದೆಯಾ, ನೀವು ಕರೆಕ್ಟಾಗಿ ನಿಮ್ಮದು ರಿಜಿಸ್ಟ್ರೇಷನ್ ಡೀಟೇಲ್ಸು, ಫಾರ್ ಎಕ್ಸಾಂಪಲ್ ಸೀಟ್ ಡೀಟೇಲ್ಸ್ ಆಗಿರ್ಬೋದು, ಅದೇ ರೀತಿ ನಿಮ್ಮ ಕಾಲೇಜ್ ರಿಜಿಸ್ಟ್ರೇಷನ್ ಡೀಟೇಲ್ಸ್ಗಳೆಲ್ಲ ಕರೆಕ್ಟ್ ಆಗಿದೆಯಾ, ಮತ್ತು ನೀವು ಮ್ಯಾನೇಜ್ಮೆಂಟ್ ಸ್ಟೂಡೆಂಟ್ಸ್ ಆಗಿರ್ಬಾರ್ದು, ಇಷ್ಟೆಲ್ಲ ಕ್ರೈಟೀರಿಯಾ ಕೂಡ ಕರೆಕ್ಟ್ ಇದ್ದರೆ ನಿಮಗೆ ಸ್ಕಾಲರ್ಶಿಪ್ ಕೂಡ ಬರುತ್ತೆ. ಇಲ್ಲಿ ಎಸ್ ಎಸ್ ಬಿ ಸ್ಕಾಲರ್ಶಿಪ್ ಮೈನಾರಿಟಿಯಾಗಿ ಬರೋದಿಲ್ಲ. ಗ್ಯಾಪ್ ನೋಡ್ಕೊಳ್ಳಿ, ಮೈನಾರಿಟಿ ವಿದ್ಯಾರ್ಥಿಗಳಿಗೆ ಎಸ್ ಎಸ್ ಬಿ ಬರೋದಿಲ್ಲ. ಉಳಿದ ಎಲ್ಲ ವಿದ್ಯಾರ್ಥಿಗಳು 2A to B3 ಬಿ ಅವರಿಗೆ ಆ್ಯಸ್ ಯೂಶ್ವಲ್, ಅದೇ ರೀತಿ ಎಸ್ ಸಿ ಎಸ್ ಟಿ ಅವರಿಗೆ ಆ್ಯಸ್ ಯೂಶ್ವಲ್ ನಿಮಗೆ ಸ್ಕಾಲರ್ಶಿಪ್ ಕೂಡ ಬರ್ತಾ ಇದೆ. ಇಷ್ಟೆಲ್ಲ ಕ್ರೈಟೀರಿಯಾ ಕೂಡ ನಿಮಗೆ ಗ್ಯಾಪ್ನ ಇರಲಿ. ನಂತರ ನಿಮಗೆ ಸ್ಕಾಲರ್ಶಿಪ್ ಪೇ ಮಾಡೋದು ನಿಮ್ಮ ಡಿಪಾರ್ಟ್ಮೆಂಟ್ ಅವರು. ಯಾವುದಪ್ಪ ಡಿಪಾರ್ಟ್ಮೆಂಟ್ ಅಂದರೆ, ಫಾರ್ ಎಕ್ಸಾಂಪಲ್ ಎಸ್ ಸಿ ಎಸ್ ಟಿ ಅವರು, ಎಸ್ ಸಿ ಎಸ್ ಟಿ ಅಂದರೆ ಅವರಿಗೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್, SWD ಅಂತ ಕರೀತಾರೆ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಥವಾ ಸಮಾಜ ಕಲ್ಯಾಣ ಇಲಾಖೆ ಅಂತ ಕರೀತಾರೆ. ಇಲ್ಲಿ OBC ವಿದ್ಯಾರ್ಥಿಗಳಿಗೆ 2A to B3 ಅವರಿಗೆ BCWD ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂತ ಕರೀತಾರೆ. ಮೈನಾರಿಟಿ ಅವರಿಗೆ ಮೈನಾರಿಟಿ ಡಿಪಾರ್ಟ್ಮೆಂಟ್ ಅಂತ ಕರೀತಾರೆ, ಅದು ಸಪ್ರೇಟ್ ಆಗಿರುತ್ತೆ. ಇವರಿಗೆ ತಮ್ಮ ತಮ್ಮ ಡಿಪಾರ್ಟ್ಮೆಂಟ್ ಅವರು ಪೇ ಮಾಡ್ತಾರೆ. ಎಷ್ಟು ಫೀಸ್ ಪೇಮೆಂಟ್ ಮಾಡ್ತಾರೆ ಅಂತ ಕೇಳೋದಾದ್ರೆ, ಮೊದಲು SC ST ಅವರಿಗೆ ಬರುತ್ತೀನಿ. ಇಲ್ಲಿ SC ST ಅವರಿಗೆ ಸಮಾಜ ಕಲ್ಯಾಣ ಇಲಾಖೆ SWD ಇಂದ ಬರುತ್ತೆ. ನಿಮ್ಗೆ ಗೊತ್ತಿರೋರಿಗೆ SC ST ಅವರಿಗೆ ರಿಸರ್ವೇಷನ್ ಜಾಸ್ತಿ ಇದೆ, ಸರ್ಕಾರದ ಆದೇಶ ಕೂಡ ಇದೆ, ಯಾವುದೇ ರೀತಿ ಅವರಿಗೆ ಫೀಸ್ನ ಕಲೆಕ್ಟ್ ಮಾಡ್ಕೊಳ್ಳೋಂಗಿಲ್ಲ ಅಂತ. ಆ ರೀತಿ SC ST ಅವರಿಗೆ ಅಪ್ ಟು 100% ಅವರಿಗೆ ಏನಂದರೆ ಸ್ಕಾಲರ್ಶಿಪ್ ಕೂಡ ಬರುತ್ತೆ. ಎಕ್ಸ್ಟ್ರಾ ಕೂಡ ಬರುತ್ತೆ SC ST ವಿದ್ಯಾರ್ಥಿಗಳಿಗೆ, ಅಂದರೆ ನೀವು ಕಾಲೇಜ್ ಫೀಸ್ ಎಲ್ಲ ಪೇ ಮಾಡಿರ್ತಾರಲ್ಲ ಅದ್ರ ಜೊತೆ ಎಕ್ಸ್ಟ್ರಾ ಕೂಡ ಬರುತ್ತೆ. ಬಟ್ ವೆಯ್ಟ್ ಮಾಡಬೇಕಾಗುತ್ತೆ, ನಿಮಗೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. SC ST ವಿದ್ಯಾರ್ಥಿಗಳಿಗೆ ಡಿಪಾರ್ಟ್ಮೆಂಟ್ ಅವರು ಅಪ್ರೂವ್ ಮಾಡಿ, ಚೆಕ್ಔಟ್ ಮಾಡಿ ಎಲ್ಲ ಪಡಬೇಕಾಗುತ್ತೆ. ಬಟ್ ಟೈಮ್ ತಗೊಳ್ಳುತ್ತೆ, ನಿಮಗೆ ಸ್ಕಾಲರ್ಶಿಪ್ ಬರುತ್ತೆ. 100% ಅಂದರೆ ಎಷ್ಟು ಬರುತ್ತೆ ಅಂತ ಕೇಳ್ಬೋದು. ಫಾರ್ ಎಕ್ಸಾಂಪಲ್, ನಿಮಗೆ SC ST ವಿದ್ಯಾರ್ಥಿಗಳಿಗೆ ಫೀಸ್ನ ಪೇ ಮಾಡೋಂಗಿಲ್ಲ ಅಂತ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ನೀವು ಯಾವುದೋ ಒಂದು ಗೌರ್ಮೆಂಟ್ ಕಾಲೇಜಲ್ಲಿ ಇಂಜಿನಿಯರಿಂಗ್ನ ಮಾಡ್ತಾ ಇದ್ದೀರಾ, ಇಂಜಿನಿಯರಿಂಗ್ ಅದು ಗೌರ್ಮೆಂಟ್ ಕಾಲೇಜ್ ಇಂಜಿನಿಯರಿಂಗ್ ಮಾಡ್ತಾ ಇದ್ದೀರಾ, BE ಮಾಡ್ತಾ ಇದ್ದೀರಾ ಅನ್ಕೊಳ್ತೀನಿ. ನೀವು BE ಮಾಡ್ಕೊಡ್ತಿರ್ತಾರೆ, ನಿಮ್ಮ ಫೀಸ್ ಬಂದುಬಿಟ್ಟು 20,000 ಅನ್ಕೊಳ್ತಾರೆ ಅನ್ಕೊಳ್ಳಿ. ನಿಮ್ದು BE ಮಾಡ್ತಿದ್ದಾರೆ ಗೌರ್ಮೆಂಟ್ ಕಾಲೇಜ್ ಇಂಜಿನಿಯರಿಂಗ್ ಕಾಲೇಜಲ್ಲಿ, ನಿಮ್ದು ಫೀಸ್ 20,000 ಬಂದುಬಿಟ್ಟು. ಇನಿಷಿಯಲಿ ನೀವು ಸ್ಟಾರ್ಟಿಂಗ್ ಟೈಮು ನಿಮಗೆ ಗೌರ್ಮೆಂಟ್ ಆರ್ಡರ್ ಪ್ರಕಾರ ನೀವು ಫೀಸ್ನ ಪೇ ಮಾಡೋಂಗಿಲ್ಲ. ಇನ್ ಕೇಸ್ ಫೀಸ್ ಪೇ ಮಾಡಿದ್ರೆ ಅದನ್ನು ನೀವು ರೀಫಂಡ್ ಮಾಡ್ಕೋಬೋದು. ಫೀಸ್ ಪೇ ಮಾಡಿಲ್ಲ ಅಂದರೆ ನಿಮಗೆ ಡೈರೆಕ್ಟ್ ಆಗಿ ಡಿಪಾರ್ಟ್ಮೆಂಟ್ ಅವರು, ನಿಮ್ಮ ಡಿಪಾರ್ಟ್ಮೆಂಟು ಡೈರೆಕ್ಟ್ ಆಗಿ ಕಾಲೇಜ್ ಅವರಿಗೆ ಅಮೌಂಟನ್ನು ಹಾಕ್ತಾರೆ, ನಿಮ್ಮ ಸ್ಕಾಲರ್ಶಿಪ್ ಅಮೌಂಟ್ ಅನ್ನು ಕೂಡ ಹಾಕ್ತಾರೆ. ನಂತರ ಎಕ್ಸ್ಟ್ರಾ ಅಮೌಂಟ್ ಯಾವ ರೀತಿ ಅಂದರೆ, ನಿಮಗೆ ಇನ್ ಕೇಸ್ ನೀವು ಡೇ ಸ್ಕಾಲರ್ ಆಗಿದ್ರೆ ಅಥವಾ ಡಿಪಾರ್ಟ್ಮೆಂಟ್ ಕಡೆಯಿಂದ ನಿಮಗೆ ಇಂತಿಷ್ಟು ಸ್ಕಾಲರ್ಶಿಪ್ ಅಂತ ಬರುತ್ತೆ. ಆ ಡೇ ಸ್ಕಾಲರ್ ಸ್ಕಾಲರ್ಶಿಪ್ ಆಗಿರ್ಬೋದು, ಬೇರೆ ರೀತಿ ಸ್ಕಾಲರ್ಶಿಪ್ ಕೂಡ ಬರುತ್ತೆ. ಈಗ SC ST ವಿದ್ಯಾರ್ಥಿಗಳಿಗೆ ಈ ರೀತಿ ನಿಮಗೆ ಬರುತ್ತೆ. ಇನ್ ಕೇಸ್ ನೀವು SC ST ವಿದ್ಯಾರ್ಥಿಗಳು ಮುಂಚೆನೇ ಫೀಸ್ ಪೇಮೆಂಟ್ ಮಾಡಿದರೆ, ಸ್ಟಾರ್ಟಿಂಗ್ ಫೀಸ್ನ ಪೇ ಮಾಡಿದರೆ, ಅಂದರೆ ಲಾಸ್ಟಿಗೆ ನಿಮಗೆ ರಿಫಂಡ್ ಆಗುತ್ತೆ. ಅದು ನಿಮಗೆ ಪರ್ಫೆಕ್ಟ್ ಡಾಟಾ ನಿಮಗೆ ಗೊತ್ತಾಗುತ್ತೆ. ನೀವು ಅಪ್ಲೈ ಮಾಡಿದಾಗ ಡಿಪಾರ್ಟ್ಮೆಂಟಿಗೆ ಹೋಗಿದೀವೋ ನಿಮಗೆ ಬಂದಿದೆಯೋ ಎಲ್ಲ ಗೊತ್ತಾಗುತ್ತೆ. ಬಟ್ ನೀವು ಅಪ್ಲೈ ಮಾಡಬೇಕಾದ್ರೆ, ನೀವು ಸ್ಕಾಲರ್ಶಿಪ್ ಅಪ್ಲೈ ಮಾಡಬೇಕಾದ್ರೆ ನೀಟಾಗಿ ಫೀಸ್ ಡೀಟೇಲ್ಸ್ಗಳೆಲ್ಲ ಕೂಡ ನೀಟಾಗಿ ಹಾಕಿ ಎಲ್ಲ ಕೂಡ ಅಪ್ಲೋಡ್ ಮಾಡಿ, ಇನ್ ಕೇಸ್ ಫೀಸ್ ಪೇಮೆಂಟ್ ಮಾಡಿಲ್ಲ ಅಂದರೆ ನೀವು ಜಸ್ಟ್ ರಿಸಿಪ್ಟ್ ಇರುತ್ತೆ ಕಾಲೇಜ್ ಫೀಸ್ ಅದ್ರ ಕಡೆ ಇರ್ತಾರೆ, ಅದನ್ನು ಕೂಡ ಅಪ್ಲೋಡ್ ಮಾಡಿ. ಆಗ ಡಿಪಾರ್ಟ್ಮೆಂಟ್ರು ನಿಮಗೆ ನೆರವು ಆಗ್ತಾರೆ. ನಿಮ್ಗೆ ಅಪ್ ಟು 100% ಬರುತ್ತೆ ಸ್ಕಾಲರ್ಶಿಪ್ಪು, 100% ವರೆಗೂ ನಿಮಗೆ ರೀಫಂಡ್ ಆಗುತ್ತೆ. ಇಲ್ಲಿ ಎಷ್ಟುವರೆಗೂ ಬರ್ಬೋದು ಅಂದರೆ, ನೀವು ಆಗುತ್ತೆ ಫಾರ್ ಎಕ್ಸಾಂಪಲ್ 20,000 ಕಟ್ಟಿದ್ರೆ ನಿಮಗೆ 20,000 30,000 ಬರ್ಬೋದು, ಅಥವಾ ನೀವು ಕೆಲವೊಬ್ಬರು 65,000 ಕಟ್ಟಿರ್ತಾರೆ ಪ್ರೈವೇಟ್ ಕಾಲೇಜ್ಗಳಲ್ಲಿ, ಅವರಿಗೆ ಫುಲ್ ರೀಫಂಡ್ ಆಗುತ್ತೆ. ಬಟ್ ಕಾಲೇಜಿಗೆ ಹೋಗುತ್ತೆ, ನೇರವಾಗಿ ನಿಮಗೆ ಬರೋದಿಲ್ಲ. ಈ ರೀತಿ ಕೆಲವೊಂದು ಕ್ರೈಟೀರಿಯಾಗಳು ಕೆಲವೊಂದು ವಿದ್ಯಾರ್ಥಿಗಳಿಗೆ ಇರುತ್ತೆ. ಯಾಕಂದ್ರೆ ಡಿಫ್ರೆಂಟ್ ವಿದ್ಯಾರ್ಥಿಗಳು ಇರ್ತಾರೆ, ಕೆಲವೊಬ್ಬರು CET ಮುಖಾಂತರ ಗೌರ್ಮೆಂಟ್ ಕಾಲೇಜು, ಕೆಲವೊಬ್ಬರು ಮ್ಯಾನೇಜ್ಮೆಂಟು, ಕೆಲವೊಬ್ಬರು ಡಿಗ್ರಿ ವಿದ್ಯಾರ್ಥಿಗಳು, ಈ ರೀತಿ ಡಿಪೆಂಡ್ ಆಗುತ್ತೆ. ಅಪ್ ಟು 100% ಬರುತ್ತೆ. SC ST ವಿದ್ಯಾರ್ಥಿಗಳು ತಲೆ ಕೆಡಿಸ್ಕೊಳಕತ್ತೆ ಅಲ್ಲ, ನಿಮಗೆ ಎಕ್ಸ್ಟ್ರಾನೇ ಬರುತ್ತೆ ಅನ್ಬೋದು. ಯಾಕಂದರೆ ಕೆಲವೊಂದು ಬೇರೆ ಬೇರೆ ಸ್ಕಾಲರ್ಶಿಪ್ಗಳು ಇದ್ದಾವೆ, ಈ ಸ್ಕಾಲರ್ಶಿಪ್ ಕೂಡ ನಿಮಗೆ ಎಕ್ಸ್ಟ್ರಾ ಅಮೌಂಟ್ ಕೂಡ ಪೇ ಮಾಡ್ತಾರೆ. ನಂತರ OBC ವಿದ್ಯಾರ್ಥಿಗಳಿಗೆ ನೋಡೋದಾದರೆ 2A to B3 ಇಲ್ಲಿದೆಯಪ್ಪ, OBC ವಿದ್ಯಾರ್ಥಿಗಳಿಗೆ ಯಾರ್ಯಾರು ಬರ್ತಾರೆ ಅಂದರೆ 2A to B3 2B 3A 3B ವಿದ್ಯಾರ್ಥಿಗಳು ಬರ್ತಾರೆ. OBC ವಿದ್ಯಾರ್ಥಿಗಳು ಎಷ್ಟು ಬರುತ್ತೆ ಅಂದರೆ, OBC ವಿದ್ಯಾರ್ಥಿಗಳಿಗೆ up to 50% ನಿಮಗೆ ಸ್ಕಾಲರ್ಶಿಪ್ ಬರುತ್ತೆ ಅನ್ಬೋದು, 50% ಸ್ಕಾಲರ್ಶಿಪ್ ಬರುತ್ತೆ ಅನ್ಬೋದು. ಇಲ್ಲಿ ಮೇಜರ್ ಪ್ಲೇಸ್ಮೆಂಟ್ ಅಂದರೆ ಗೌರ್ಮೆಂಟ್ ಕಾಲೇಜಲ್ಲಿ ಇದರಲ್ಲ ಅವರು ಆಲ್ಮೋಸ್ಟ್ 70-75% ನೀವು ಸ್ಕಾಲರ್ಶಿಪ್ನ ಪಡ್ಕೋಬೋದು. ಸರ್ಕಾರಿ ಕಾಲೇಜಲ್ಲಿ ನೀವು ಇದ್ದರೆ 50% ಇಂದ 75% ವರೆಗೂ ನೀವು
ಆರಾಮಾಗಿ ಒಬ್ಬ ವಿಶ್ವವಿದ್ಯಾಲಯಗಳು ಸ್ಕಾಲರ್ಶಿಪ್ ಪಡ್ಕೋಬಹುದು. ಬಟ್ ಪ್ರೈವೇಟ್ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಕಡಿಮೆ ಅಂತ ಹೇಳ್ತೇನೆ. ಯಾಕಂದ್ರೆ ಅಲ್ಲಿ ಲಿಮಿಟ್ ಇದೆ, ಒಬಿಸಿ ಜಾಸ್ತಿ ಲಿಮಿಟ್ ಇದೆ. ಅಲ್ಲಿ ಡಿಪಾರ್ಟ್ಮೆಂಟ್ ಬಂದ್ಬಿಟ್ಟು ಬ್ಯಾಕ್ವರ್ಡ್ ಕ್ಲಾಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್, ಅಲ್ಲಿ ಫಂಡ್ ಇಂತಿಷ್ಟು ಅಂತ ಇರುತ್ತೆ. ಇಲ್ಲಿ ಇವರಿಗೆ ಲಿಮಿಟ್ ಇರುತ್ತೆ. ಬಟ್ ಎಷ್ಟು ರೀಫಂಡ್ ಆಗುತ್ತೆ ಅಂದರೆ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು, ಬಿ ವಿದ್ಯಾರ್ಥಿಗಳಿಗೆ ನೋಡೋದಾದ್ರೆ ಅಪ್ ಟು 25K ಅಂತ ಹೇಳ್ಬೋದು, 25,000 ನಿಮಗೆ ಹೇಳ್ಬೋದು ಅಷ್ಟು ಸ್ಕಾಲರ್ಶಿಪ್ ಬರುತ್ತೆ ಅಂತ. ಡಿಪೆಂಡ್ ಆಗುತ್ತೆ ಕೆಲವೊಂದು ಕ್ರೈಟೇರಿಯಾಗಳು, ನೀವು ಎಷ್ಟು ಫೀಸ್ನ ಕಟ್ಟಿದ್ದೀರಾ, ಚಲನ್ ಎಲ್ಲ ಅಪ್ಲೋಡ್ ಮಾಡಿರ್ತೀರಾ, ಕಾಲೇಜ್ ಫೀಸ್ ಎಷ್ಟು, ಎಲ್ಲ ಫೀಸ್ ಎಷ್ಟು, ಎಷ್ಟು ನಿಮಗೆ ಎಷ್ಟು ಅಮೌಂಟ್ ಬರುತ್ತೆ ಅಂತ ಕೂಡ ಕೆಲವು ವಿದ್ಯಾರ್ಥಿಗಳಿಗೆ ಜಾಸ್ತಿ ಬರ್ಬೋದು, ಕೆಲವು ವಿದ್ಯಾರ್ಥಿಗಳು ಜಾಸ್ತಿ ಬರ್ಬೋದು. ಯಾಕೆ ಅಂದರೆ ಒಂದು ಅವರು ಫೀಸ್ನ ಪೇಮೆಂಟ್ ಮಾಡಿರ್ತೀರ, ಜಾಸ್ತಿ ಫೀಸ್ನ ಪೇಮೆಂಟ್ ಪೇ ಮಾಡಿರ್ತೀರ. ಫಾರ್ ಎಕ್ಸಾಂಪಲ್ ಅವರು ಪ್ರೈವೇಟ್ ಕಾಲೇಜ್ ಆಗಿದ್ರೆ 65,000, 70,000, 1,00,000 ಪೇ ಮಾಡಿರ್ತಾರೆ, ಸ್ವಲ್ಪ ಜಾಸ್ತಿ ಬರುತ್ತೆ. ಅದೇ ರೀತಿ ಡೇ ಸ್ಕಾಲರ್, ಡೇ ಸ್ಕಾಲರ್ ಅಂದರೆ ಅವರು ಹಾಸ್ಟೆಲ್ ಇರೋದಿಲ್ಲ, ಮನೇಲಿ ಇರ್ತಾರೆ, ಅವರು ಡೇ ಸ್ಕಾಲರ್ ಬರ್ತಾರೆ, ಸ್ವಲ್ಪ ಜಾಸ್ತಿ ಬರುತ್ತೆ. ಆ ರೀತಿ ಕ್ರೆಡಿಟ್ಗಳು ಕೂಡ ಇದ್ದಾವೆ. ಬಟ್ ಇಲ್ಲಿ ನೀವು ಫೀಸ್ ಖಂಡಿತ ನೀವು ಇನ್ ಕೇಸ್ OBC ವಿದ್ಯಾರ್ಥಿಗಳಾಗಿ ನೀವು ಗೌರ್ಮೆಂಟ್ ಸೀಟ್ನ ಪಡೆದುಕೊಂಡಿದ್ರೆ, ಪ್ರೈವೇಟ್ ಕಾಲೇಜ್ ಆಗಿರ್ಬೋದು ಅದೇ ರೀತಿ ಗೌರ್ಮೆಂಟ್ ಕಾಲೇಜ್ ಆಗಿರ್ಬೋದು ಅಥವಾ ಗೌರ್ಮೆಂಟ್ ಸೀಟ್ನ ಪಡ್ಕೊಂಡಿದ್ರೆ ನಿಮಗೆ ಫೀಸು ಜಾಸ್ತಿ ರೀಫಂಡ್ ಆಗೋ ಚಾನ್ಸಸ್ ಇರುತ್ತೆ. ಅಪ್ ಟು 75% ನಿಮಗೆ ಚಾನ್ಸಸ್ ಇರುತ್ತೆ, ಅಪ್ ಟು 75% ನಿಮಗೆ ರೀಫಂಡ್ ಆಗುತ್ತೆ, ಸ್ಕಾಲರ್ಶಿಪ್ ಬರುತ್ತೆ. ಬಿಕಾಸ್ ನೀವು ಪ್ರೈವೇಟ್ ಕಾಲೇಜಲ್ಲಿ ಓದ್ತಾ ಇದ್ದೀರಾ ಅಂದರೆ 50% ವರೆಗೂ ನಿಮಗೆ ಮ್ಯಾಕ್ಸಿಮಮ್ ನಿಮಗೆ ರೀಫಂಡ್ ಆಗುತ್ತೆ, 100% ನೀವು ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ. ನಂತರ ನೀವು ಕೇಳ್ಬೋದು, ಫಾರ್ ಎಕ್ಸಾಂಪಲ್ ಕೊಡೋದಾದರೆ OBC ವಿದ್ಯಾರ್ಥಿಗಳಿಗೆ ನೀವು ಒಂದು 20,000 ಕಟ್ಟಿದ್ದೀರಾ, ಫಾರ್ ಎಕ್ಸಾಂಪಲ್ 20,000 ಕಟ್ಟಿದ್ದೀರಾ ಗೌರ್ಮೆಂಟ್ ಕಾಲೇಜಲ್ಲಿ, ಆಯಿತಾ, ನಿಮ್ಮ 20,000 ಗೌರ್ಮೆಂಟ್ ಕಾಲೇಜಲ್ಲಿ ಕಟ್ಟಿದ್ದೀರಾ, ನೀವು ಫೀಸ್ ಗೀಸಲ್ಲಿ ಅಪ್ಲೋಡ್ ಮಾಡಿರ್ತೀರಾ, ನಿಮ್ಮದು ಕೋರ್ಸ್ ಬಂದುಬಿಟ್ಟು ನಾರ್ಮಲ್ ಡಿಗ್ರಿ ಆದರೆ ನಿಮಗೆ 20,000 ಅಂದರೆ ಅರೌಂಡ್ ನಿಮಗೆ 7,000 to 12,000 ಬರ್ಬೋದು. ಯಾಕೆ ಇದು ವೇರಿ ಆಗುತ್ತೆ ಅಂದರೆ ನಿಮ್ಮ ಡಿಪಾರ್ಟ್ಮೆಂಟ್ ಅಪ್ಡೇಟ್ ವೇರಿ ಆಗುತ್ತೆ, ನೀವು ಎಲ್ಲ ಫೀಸನ್ನು ಕರೆಕ್ಟಾಗಿ ಫಿಲ್ ಮಾಡಿರಬೇಕಾಗುತ್ತೆ, ನಿಮ್ಮದು ಕ್ರೈಟೀರಿಯಾ ಚೆಕ್ ಮಾಡ್ತಾರೆ, ನಿಮ್ಮದು ಯಾವ ಡಿಗ್ರಿಯನ್ನು ಚೆಕ್ ಮಾಡ್ತಾರೆ, ನೀವು ಎಷ್ಟು ಕಟ್ಟಿದ್ದೀರಾ, ಡಿಪಾರ್ಟ್ಮೆಂಟ್ ಎಷ್ಟು ಪೇ ಮಾಡುತ್ತೆ ಅಲ್ಲ ಅಂತೆಲ್ಲ ರೂಲ್ಸ್ಗಳಿದ್ದಾವೆ, ಆ ನಿಯಮಾನುಸಾರ ನಿಮಗೆ ಬರುತ್ತೆ. ಬಟ್ ಇಲ್ಲಿ ನೋಡೋದಾದ್ರೆ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಒಂದು 25,000 ಫೀಸ್ ಕಟ್ಟಿದ್ದಾರೆ ಅಂದ್ಕೊಳ್ಳಿ, ಇಲ್ಲಿ 18,000 ಯೂಶುವಲ್ ನಿಮಗೆ ಬಂದೇ ಬರುತ್ತೆ. 18,000 ಯಾರಿಗೆ ಅಂದರೆ ಮಿನಿಮಮ್ 18,000 ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಬಂದೇ ಬರುತ್ತೆ. ಯಾವ ರೀತಿ ಅಂದರೆ ಆಲ್ರೆಡಿ ಸ್ಕಾಲರ್ಶಿಪ್ ಪ್ರಕಾರ 18,000 ಬಂದೇ ಬರುತ್ತೆ. ಬಟ್ ಇಲ್ಲಿ ಇನಿಷಿಯಲ್ ನೀವು ಸ್ಟಾರ್ಟಿಂಗು ಪೇ ಮಾಡಬೇಕಾಗುತ್ತೆ ಕಾಲೇಜ್ಗೆ, ಸ್ಟಾರ್ಟಿಂಗ್ ನೀವು ಪೇ ಮಾಡಿಲ್ಲ ಅಂದರೆ ಸ್ಕಾಲರ್ಶಿಪ್ನೇ ಡೈರೆಕ್ಟಾಗಿ ನೀವು ಕಾಲೇಜ್ಗೆ ಪೇ ಮಾಡಬೇಕಾಗುತ್ತೆ. ಈ ರೀತಿ ಕೆಲವೊಂದು ಕ್ರೀಡೆಗಳು ಕೂಡ ಇರ್ತವೆ. ನಿಮಗೆ ಗೊತ್ತಿರೋಗೆ, ಬಟ್ OBC ವಿದ್ಯಾರ್ಥಿಗಳು ಪ್ರೈವೇಟ್ ಕಾಲೇಜಲ್ಲಿ ನೋಡಿದ್ರೆ 100,000 ಪೇ ಮಾಡಿರ್ತಾರೆ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್ 100,000 ಪ್ರೈವೇಟ್ ಕಾಲೇಜಲ್ಲಿ ಪೇ ಮಾಡಿರ್ತಾರೆ, ಮ್ಯಾನೇಜ್ಮೆಂಟ್ ಸೀಟ್ ಆಗಿರಲ್ಲ, ಮ್ಯಾನೇಜ್ಮೆಂಟ್ ಸೀಟ್ ಆಗಿರಬಾರ್ದು, ಆಗಿರೋದರಲ್ಲ ಅವ್ರಿಗೆ ಎಷ್ಟು ಬರುತ್ತೆ ಅಂದರೆ ಅಪ್ಟು 25,000 ಬರ್ಬೋದು, 30,000 ಬರ್ಬೋದು. ಈ ರೀತಿ ಕೆಲವೊಂದು ಕ್ರೈಟೇರಿಯಾ ಕೂಡ ಇರ್ತವೆ. ಬಟ್ ಆ ವಿದ್ಯಾರ್ಥಿಗಳಿಗೆ 2-3 ಸ್ಕಾಲರ್ಶಿಪ್ ಸಿಕ್ಕಿದ್ರೆ, ಫಾರ್ ಎಕ್ಸಾಂಪಲ್ SSC ಒಂದೇ ಅಲ್ಲ, SSC ಇದೆ, ಲೇಬರ್ ಡಿಪಾರ್ಟ್ಮೆಂಟ್ ಇದೆ, ಇನ್ನು ಸುಮಾರು ಸ್ಕಾಲರ್ಶಿಪ್ಗಳಿದ್ದಾವೆ, ಅವನ್ನೆಲ್ಲ ಪಡ್ಕೊಂಡ್ರೆ ವಿದ್ಯಾರ್ಥಿಗಳು 100,000 ಪೇ ಮಾಡಿದರೆ 50,000-60,000 ರೀಫಂಡ್ ಮಾಡ್ಕೋಬೋದು. ಈ ರೀತಿ ಕೆಲವೊಂದು ಕ್ರೈಟೇರಿಯಾ ಕೂಡ ಇರ್ತವೆ. SST ವಿದ್ಯಾರ್ಥಿಗಳಿಗೆ ಪಕ್ಕಾ 100% ರೀಫಂಡ್ ಆಗುತ್ತೆ, ಬಟ್ ಮ್ಯಾನೇಜ್ಮೆಂಟ್ ವಿದ್ಯಾರ್ಥಿಗಳಾಗಿರಬಾರ್ದು. ಬಟ್ OBC ವಿದ್ಯಾರ್ಥಿಗಳಿಗೆ ಅಪ್ ಟು 50% ಆಗಿರುತ್ತೆ. ಬಟ್ OBC ವಿದ್ಯಾರ್ಥಿಗಳು ಗೌರ್ಮೆಂಟ್ ಕಾಲೇಜಸ್ಸಲ್ಲಿ ಇದ್ದರೆ ಅವರಿಗೆ ಅಪ್ ಟು 70%ವರೆಗೂ ನಿಮಗೆ ರೀಫಂಡ್ ಆಗುತ್ತೆ. ಇದು ಇವತ್ತಿನ ವಿಡಿಯೋ. ಮತ್ತು ಈ ವರ್ಷ ನಿಮಗೆ ಗೊತ್ತಿರೋಗೆ ಭಿಕ್ಷಾಕ್ ಏನಂದರೆ, ಈ ವರ್ಷ ಭಿಕ್ಷಾಕ್ ಏನಂದರೆ ಫೀಸ್ ಅಂದರೆ ಸ್ಕಾಲರ್ಶಿಪ್ತು ಕಡಿಮೆ ಮಾಡಿದ್ದಾರೆ. ಏನಂದರೆ ಲೇಬರ್ದು ಬರೀ 20,000ವರೆಗೂ 20,000 ಕಳಿಸಿದ್ದಾರೆ. ಕಳೆದ ವರ್ಷ ನಿಮಗೆ 50,000ವರೆಗೂ ಇತ್ತು, 50,000 BJP ಅವ್ರು ಬಂದಮೇಲೆ 75,000ಕ್ಕೂ ಏರಿಸಿದ್ರು, ಅನೌನ್ಸ್ಮೆಂಟ್ ಕೂಡ ಮಾಡಿದರು, ಈ ರೀತಿ ಕಡಿಮೆ ಮಾಡಿದ್ದಾರೆ. ಬಟ್ ಕ್ಲಾರಿಟಿ ಇಲ್ಲ, ಈ ವರ್ಷ ಕ್ಲಾರಿಟಿ ಇಲ್ಲ ಎಷ್ಟು ಕೊಡ್ತಾರೆ ಅಂತ. ಐ ಥಿಂಕ್ ಈ ವರ್ಷ ಕೂಡ ರೆಡ್ಯೂಸ್ ಮಾಡ್ಬೋದು. ರೀಸನ್ ನಿಮಗೆ ಗೊತ್ತು, ಸರ್ಕಾರ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳು ತಂದಿದ್ದೇವೆ, ರೀಸನ್ ಕೂಡ ಗೊತ್ತು. ಆ ನಿಟ್ಟಿನಲ್ಲಿ ಈ ವರ್ಷ ಕೂಡ ರೆಡ್ಯೂಸ್ ಮಾಡುವ ಸಾಧ್ಯತೆ ಇದೆ ಸ್ಕಾಲರ್ಶಿಪ್ಪು. ಅದ್ರ ಬಗ್ಗೆ ಐಡಿಯಾ ಇಲ್ಲ, ಬಟ್ ನಾನು ನಿಮಗೊಂದು ಡಾಟಾ ಕೊಟ್ಟಿದ್ದೀನಿ, ನಿಮಗೊಂದು ಎಷ್ಟು ಐಡಿಯಾ ಬಂದು ಅನ್ಕೋತೀನಿ, ನೀವು ಎಷ್ಟು ಫೀಸ್ನ ಪೇಮೆಂಟ್ ಮಾಡಿದ್ದಾರೆ, ನಿಮ್ಮದು ಡಿಪಾರ್ಟ್ಮೆಂಟ್ ಯಾವುದು, ಡಿಪಾರ್ಟ್ಮೆಂಟ್ ನಿಮಗೆ ಎಷ್ಟು ಅಪ್ರೂವ್ ಮಾಡುತ್ತೆ, ನಿಮ್ದು ಯಾವ ಕ್ಯಾಟಗರಿ ಬರ್ತೀರಾ, ಯಾವ ಕೋರ್ಸ್ ಬರ್ತೀರಾ, ಇಷ್ಟೆಲ್ಲ ಕ್ರೈಟೀರಿಯಾ ಕೂಡ ಮ್ಯಾಚ್ ಆಗ್ತವೆ. ಈ ವಿದ್ಯಾರ್ಥಿಗಳು ಇಷ್ಟೇ ಬರುತ್ತೆ ಅಂತ ಅದೇ ರೀತಿ ಕ್ಲಾರಿಟಿ ಕೊಡೋಕ್ಕಾಗೋದಿಲ್ಲ. ಕೆಲವು ವಿದ್ಯಾರ್ಥಿಗಳು ಗೌರ್ಮೆಂಟ್ ಕೋಟದಲ್ಲಿ ಫ್ರೀ ಹೋಗಿರ್ತಾರೆ, ಕೆಲವು ವಿದ್ಯಾರ್ಥಿಗಳು SN2 ಕೋಟದಲ್ಲಿ ಹೋಗಿರ್ತಾರೆ, ಕೆಲವು ವಿದ್ಯಾರ್ಥಿಗಳು ಪ್ರೈವೇಟ್ ಕಾಲೇಜಲ್ಲಿ ಹೋಗಿರ್ತಾರೆ, ಕೆಲವು ವಿದ್ಯಾರ್ಥಿಗಳು ಜಾಸ್ತಿ ಫೀಸ್ನ ಪೇಮೆಂಟ್ ಮಾಡಿರ್ತಾರೆ, ಕೆಲವು ವಿದ್ಯಾರ್ಥಿಗಳಿಗೆ ಇನ್ಕಮ್ ಜಾಸ್ತಿ ಇರುತ್ತೆ, ಅವರಿಗೆ ಅಪ್ಲಿಕೇಬಲ್ ಆಗೋದಿಲ್ಲ. ಇಲ್ಲಿ ಮೈನಾರಿಟಿ ವಿದ್ಯಾರ್ಥಿಗಳಿಗೆ ಅಪ್ಲಿಕೇಬಲ್ ಆಗೋದಿಲ್ಲ, ಜನರಲ್ ಮೆರಿಟ್ ವಿದ್ಯಾರ್ಥಿಗಳಿಗೆ ಅಪ್ಲಿಕೇಬಲ್ ಆಗೋದಿಲ್ಲ. ಈ ರೀತಿ ಕೆಲವೊಂದು ಕ್ರೈಟೀರಿಯಾ ಕೂಡ ಇರ್ತವೆ. ಒಬ್ಬರಿಗೆ ಇಂತಿಷ್ಟು ಬರುತ್ತೆ ಅಂತ ಹೇಳೋದಿಲ್ಲ, ಇಷ್ಟು ಪರ್ಸೆಂಟ್ವರೆಗೂ ನಿಮಗೆ ರೀಫಂಡ್ ಆಗ್ಬೋದು ಅಂತ ಒಂದು ಐಡಿಯಾ ಕೊಟ್ಟಿದ್ದೀನಿ. ಬಟ್ ನೀವು ಅಪ್ಲೈ ಮಾಡಬೇಕಾಗುತ್ತೆ, ಡಾಕ್ಯುಮೆಂಟ್ಸ್ ಕರೆಕ್ಟಾಗಿ ಇರಬೇಕಾಗುತ್ತೆ. ಅದೇ ರೀತಿ ಅಪ್ಲಿಕೇಶನ್ ನೀವು ಏಕಾಏಕಿ ವಿತ್ಡ್ರಾ ಮಾಡೋಂಗಿಲ್ಲ, ಎಲ್ಲ ಕೂಡ ಕರೆಕ್ಟಾಗಿದ್ದು ಡಿಪಾರ್ಟ್ಮೆಂಟ್ ಅವರು ಅಪ್ರೂವ್ ಮಾಡಿ, ನಿಮ್ಮದು ಆಧಾರ್ ಕಾರ್ಡ್ ಮ್ಯಾಪಿಂಗ್ ಆಗಿ, ನಿಮ್ಮ ಕಾಲೇಜ್ ಡೀಟೇಲ್ಸ್ಗಳು ಟು ಯೂನಿವರ್ಸಿಟಿಯಿಂದ ಫಿಚ್ ಆಗಿ, ನಿಮ್ಮದು ಸ್ಕಾಲರ್ಶಿಪ್ ಅಪ್ರೂವ್ ಆಗಿ, ನಿಮಗೆ ಸ್ಕಾಲರ್ಶಿಪ್ ಇಷ್ಟು ಅಂತ ಸ್ಯಾಂಕ್ಷನ್ ಆಗಿ, ನಂತರ ಸ್ಯಾಂಕ್ಷನ್ ಆದ ನಂತರ ನಿಮಗೆ DBT ಮ್ಯಾಚಿಂಗ್ ಆಗಿ ಇಂತಿಷ್ಟು ಸ್ಕಾಲರ್ಶಿಪ್ ಬರಬೇಕು ಅಂತ ಇರುತ್ತೆ, ಅಂತಿಷ್ಟು ಬರಬೇಕಾಗುತ್ತೆ. ಇಷ್ಟೆಲ್ಲ ಪ್ರೊಸೆಸ್ಗಳು ಕೂಡ ಇದ್ದಾವೆ. ಜಸ್ಟ್ ನಿಮಗೊಂದು ಐಡಿಯಾ ಬಂತು ಅನ್ಕೋತೀನಿ ಈ ವಿಡಿಯೋದಲ್ಲಿ. ಇದು ಇವತ್ತಿನ ವಿಡಿಯೋ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಟಿಲ್ ಎಂಡ್. ಎಲ್ರಿಗೂ